ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ವಾಟರ್ ಫಾಲ್ಸ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ. ಬನ್ನಿ ನೋಡಿ ಹೇಗಿದೆ ವಾಟರ್ ಫಾಲ್ಸ್ ಅಂತ. ನಾವಿರೋ ಪ್ಲೇಸಿಂದ ವಾಟರ್ ಫಾಲ್ಸ್ಗೆ ಹೋಗಬೇಕು ಅಂದರೆ 2 ಅವರ್ಸ್ ಆಗುತ್ತೆ. ನಾವಿರೋದು ಎರ್ನಾಕುಲಮಿಂದ 2 ಅವರ್ಸ್ ಬೇಕೇ ಬೇಕಾಗುತ್ತೆ. ನಾವು ಕಾರಲ್ಲಿ ಹೋಗೋದಾದರೆ 2 ಅವರ್ಸ್ ಬೇಕೇ ಬೇಕಾಗುತ್ತೆ. ನೀವೇನಾದರೂ ಪ್ರೈವೇಟ್ ಗಾಡಿ ಏನಾದರೂ ಬೇರೆ ಮಾಡಿದ್ರು ಅಷ್ಟೇ, ಆಲ್ಮೋಸ್ಟ್ ಅಷ್ಟೇ ಆಗುತ್ತೆ. ಸೊ ಈ ಪ್ಲೇಸ್ಗೆ ಹೋಗಬೇಕಾದ್ರೆ ಎಷ್ಟು ಚೆನ್ನಾಗಿರೋ ವ್ಯೂ ಕಾಣ್ತಿದೆ ನೋಡಿ. ಎಲ್ಲನೂ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ನೀವು ನೋಡಿ ಎಂಜಾಯ್ ಮಾಡಿ. ಹಾಗೆ ನಾವು ಈ ಅತಿರಪ್ಪಲ್ಲಿ ವಾಟರ್ ಫಾಲ್ಸ್ಗೆ ಹೋಗಬೇಕಾದ್ರೆ ನಮಗೆ ಎಂಟ್ರೆನ್ಸ್ ಟಿಕೆಟ್ ಎಷ್ಟು ಪ್ರತಿಯೊಂದು ನಾನಿಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ. ಸ್ಕ್ರೀನ್ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಇವಾಗ ನಾವಿಲ್ಲಿ ಆಗ್ತಿದ್ದೀವಿ. ಆಗಿಬಿಟ್ಟು ಫಸ್ಟು ನಾವು ಟಿಕೆಟ್ ತೊಗೊಂಡು ಆ ನಂತರ ಪಾರ್ಕಿಂಗ್ ಮಾಡೋಕ್ಕೆ ಹೋಗ್ತಿದ್ವಿ. ಪಾರ್ಕಿಂಗ್ ಬಂದು ನಾವಿರೋ ಜಾಗದಿಂದ ನಾವು ಹೋಗೋ ವಾಟರ್ ಫಾಲ್ಸಿಂದ ಒಂದು 2 ಕಿಲೋಮೀಟ್ರ್ ಆದಮೇಲೆ ಪಾರ್ಕಿಂಗ್ ಸಿಗ್ತೀವಿ. ಯಾಕೆಂದರೆ ಅಷ್ಟು ಕ್ರೌಡ್ ಇತ್ತು, ಅಷ್ಟು ಜನ ಇದ್ದರು. ನಾವು ಹೋಗಿದ್ದು ಸಂಡೇ ಆಗಿರೋದ್ರಿಂದ ತುಂಬಾ ಜನ ಇತ್ತು, ತುಂಬಾ ಕಾರ್ಗಳಿತ್ತು. 2 ಕಿಲೋಮೀಟ್ರಷ್ಟು ನಡ್ಕೊಂಡು ಹೋಗಿದ್ದೀವಿ ನಾವು, ಯಾಕೆಂದರೆ ನಮಗೆ ಪಾರ್ಕಿಂಗ್ ಸಿಕ್ಕಿದ್ದೆ ಆ ಜಾಗದಲ್ಲಿ. ಸೊ ಇವಾಗ ನಾವು ನಾವೆಲ್ಲ ರೆಡಿ ಆಗಿದ್ದೀವಿ ಹೋಗೋಕ್ಕೆ. ಎಂಟ್ರೆನ್ಸ್ ಮುಂಚೆನೇ ಹೇಳ್ದಂಗೆ ನಾನು ಆಲ್ರೆಡಿ ಟಿಕೆಟ್ ಅಲ್ಲೇ ತೊಗೊಂಡಿದ್ವಿ. ಸೊ ಇಲ್ಲೂ ಬೇಕಾದ್ರೆ ಇನ್ ಕೇಸ್ ಯಾರಾದರೂ ತೊಗೊಂಡಿಲ್ಲ ಅಂದರೆ ಈ ಎಂಟ್ರೆನ್ಸಲ್ಲೂ ಕೂಡ ನೀವು ಟಿಕೆಟ್ ತೊಗೋಬೋದು. ಇನ್ನು ಪ್ರೈಸ್ ಬಗ್ಗೆ ಮಾತಾಡೋದಾದರೆ ಅಡಲ್ಟ್ ಆದರೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ, ಚಿಲ್ಡ್ರನ್ಸ್ ಆದರೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ, 5 to 12 ಆದರೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ. ಇನ್ನು ಕ್ಯಾಮ್ರಾ ಏನಾದ್ರು ತೊಗೊಂಡು ಹೋಗ್ತೀವಿ ಅಂದರೆ ಅದಕ್ಕೊಂದು 60 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಇನ್ನು ಪಾರ್ಕಿಂಗ್ ಕಾರ್ಗೆ ಬಂದು 25 ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಸೊ ಓವರಾಲ್ ಇಷ್ಟು ಚಾರ್ಜ್ ಮಾಡಿದ್ದಾರೆ. ಆಮೇಲೆ 200 ರುಪೀಸ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಏನಾದರೂ ಸ್ಟೀಲ್ ಕ್ಯಾಮ್ರಾ, ವೀಡಿಯೋ ಕ್ಯಾಮ್ರಾ ಏನಾದರೂ ತೊಗೊಂಡು ಹೋದ್ರೆ ಸ್ಟೀಲ್ ಕ್ಯಾಮ್ರಾಗಾದರೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನಾವಿವಾಗ ಆಗ್ತಿದ್ದೀವಿ. ಆಗ್ತಾ ಇದ್ದಂಗೆ ನೋಡಿ ಯಾವ ಥರ ಗ್ರೀನರಿ ಕಾಣ್ತಿದೆ ಅಂತ. ಲಕ್ಕಿಲಿ ನಾವು ಹೋಗೋ ಟೈಮಲ್ಲಿ ಮಳೆ ಬೇರೆ ಬಂದು ಸಿಕ್ಕಾಪಟ್ಟೆ ಮಳೆ ಬಂತು. ಬಟ್ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಬಟ್ ತುಂಬಾ ಮಳೆ ಬಂದುಬಿಡ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಜಾರಾಯಿತು. ವ್ಯೂ ಅಂತೂ ಮಾತ್ರ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಏನಪ್ಪ ಅಂದರೆ ಇಂಥ ಟೈಮಲ್ಲೇ ನಾವು ಈ ಫಾಲ್ಸ್ಗೆ ಹೋದರೆ ತುಂಬ ಚೆನ್ನಾಗಿರೋ ವ್ಯೂ ಕಾಣುತ್ತೆ. ಬಟ್ ನಮಗೆ ಅಷ್ಟು ಎಂಜಾಯ್ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಮಳೆ ಬರ್ತಿರುತ್ತೆ, ತುಂಬಾ ನೀರಿನ ಹವಾ ಇರುತ್ತಲ್ಲ ಅದು ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ. ಸೊ ಇನ್ನೊಂದು ಈ ಟೈಮಲ್ಲಿ ಹೋದರೆ ನಿಮ್ಮ ಕಣ್ಣಿಗೆ ಹಿತವಾಗಂತೂ ಇರುತ್ತೆ. ಬಟ್ ಏನಂದರೆ ನೀವು ಎಂಜಾಯ್ ಮಾಡೋಕ್ಕಾಗೋದಿಲ್ಲ, ಹತ್ರದಿಂದ ಹೋಗಿ ಎಂಜಾಯ್ ಮಾಡೋಕ್ಕಾಗಲ್ಲ, ಮಳೆ ಬರ್ತಿರುತ್ತೆ. ಸೊ ಮಳೆ ಇಲ್ಲದೇ ಇರೋ ಟೈಮಲ್ಲಿ ನೀವು ನೋಡ್ಕೊಂಡು ಹೋದರೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ತೀನಿ. ಈ ಅತಿರಪ್ಪಲ್ಲಿ ಫಾಲ್ಸ್ ಬಗ್ಗೆ ಹೇಳೋದಾದರೆ ತುಂಬಾ ಬೇಕಾದಷ್ಟು ಫಿಲಮ್ ಶೂಟ್ನ ಇಲ್ಲಿ ಮಾಡಿದ್ದಾರೆ. ಬಾಹುಬಲಿ ಅಂತ ದೊಡ್ಡ ಫಿಲಮ್ನ ಇದೇ ಜಾಗದಲ್ಲಿ, ಇದೇ ಸ್ಪಾಟ್ನಲ್ಲಿ ಶೂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಈ ಅತಿರಪ್ಪಲ್ಲಿ ಫಾಲ್ಸು ಕೇರಳದ ಅತಿ ದೊಡ್ಡ ವಾಟರ್ ಫಾಲ್ಸ್ ಅಂತ ಹೆಸರುವಾಸಿಯಾಗಿದೆ. ಈ ಫಾಲ್ಸ್ನ ನಯಾಗ್ರಾ ಫಾಲ್ಸ್ ಆಫ್ ಇಂಡಿಯಾ ಅಂತ ಕೂಡ ಕರೀತಾರೆ. ಯಾಕೆ ಅಂದರೆ US ಕೂಡ ಇದೇ ರೀತಿ ಎಕ್ಸಾಕ್ಟ್ ಆಗಿರುವಂಥ ವಾಟರ್ ಫಾಲ್ಸ್ ಇದೆ. ಸೊ ಅದಂತೂ ತುಂಬಾ ಚೆನ್ನಾಗಿದೆ. ನೀವು ಅಲ್ಲಿಗೇನು ಹೋಗಬೇಕಾಗಿಲ್ಲ, ಇಲ್ಲೇ ನಾವು ಇಂಡಿಯಾದಲ್ಲೇ ಇದ್ದು ಆರಾಮಾಗಿ ಅದೇ ರೀತಿ ಇರುವಂಥ ಫಾಲ್ಸ್ನ ನಾವಿಲ್ಲಿ ನೋಡ್ಬೋದು. ಅದಕ್ಕೋಸ್ಕರ ನಯಾಗ್ರಾ ಆಫ್ ಇಂಡಿಯಾ ಅಂತ ಕೂಡ ಈ ಫಾಲ್ಸ್ನ ಕರೀತಾರೆ. ಇನ್ನು ಈ ಫಾಲ್ಸ್ ಬಗ್ಗೆ ಮಾತಾಡೋದಾದರೆ 80 ಅಡಿ ಉದ್ದ ಇದೆ, ಅಗಲ ಬಂದು 330 ಅಡಿ ಅಷ್ಟು ಅಗಲ ಇದೆ. ತುಂಬಾ ಚೆನ್ನಾಗಿರುತ್ತೆ. ಅದು ಸ್ಪೆಷಲಿ ಬಂದು ನಮಗೆ ಮಾನ್ಸೂನ್ ಟೈಮಲ್ಲಿ ಬಂದ್ಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಈ ಫಾಲ್ಸ್ಗೆ ಹೋಗ್ಬೇಕಂದ್ರೆ ಎಂಟ್ರೆನ್ಸಿಂದ ಇಲ್ಲಿಗೆ ಮಿನಿಮಮ್ ಅಂದರೆ 20ರಿಂದ 25 ನಿಮಿಷ ಕೂಡ ಆಗುತ್ತೆ. ಅವತ್ತು ಮಳೆ ಬರೋದ್ರಿಂದ ಫಾಲ್ಸ್ ಹೋಗ್ಬೇಕಾದ್ರೆ ಸ್ವಲ್ಪ ಸ್ಲಿಪ್ಪರಿ ಕೂಡ ಆಗುತ್ತೆ, ಏಕೆಂದರೆ ಅಲ್ಲಿ 20 ಮಿನಿಟ್ಸ್ ವಾಕ್ ಇರೋದ್ರಿಂದ ನಾವು ಕೆಳಗಡೆ ಡೌನ್ಗೆ ಹೋಗಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಬೇಕಾಗತ್ತೆ ನೀವು. ಆಮೇಲೆ ಒಂದು 10 ಮಿನಿಟ್ಸ್ ಆದಮೇಲೆ ನಮಗೆ ಈ ವ್ಯೂ ಸಿಗುತ್ತೆ. ನಾನು ಇದನ್ನ ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ. ಮೇಲ್ಗಡೆಯಿಂದ ಈ ರೀತಿ ಕಾಣುತ್ತೆ, ಕೆಳಗಡೆಯಿಂದ ಫುಲ್ ಬೇರೆ ಥರನೇ ಕಾಣುತ್ತೆ. ಅದನ್ನ ನಾನು ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ ಆ ವಿಡಿಯೋನ. ಕೆಳಗಡೆ ಹೋದಾಗ ತುಂಬ ಮಳೆ ಬಂತು, ಸೊ ವಿಡಿಯೋನ ಜಾಸ್ತಿ ಮಾಡೋಕ್ಕಾಗಿಲ್ಲ. ಈ ಮೇಲ್ಗಡೆ ಬಂದಮೇಲೆ ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆಯಿತು, ಸೊ ಆರಾಮಾಗಿ ವಿಡಿಯೋ ಮಾಡಿದ್ದೀನಿ. ಹೌದಾ, ಫಾಲ್ಸ್ ಎಲ್ಲ ನೋಡಿದ್ದಾಯಿತು. ಇವಾಗ ಏನಾದರೂ ಮನೆ ಕಡೆ ಓಡಬೇಕು. ಹಾಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ನೇಚರ್ ಸಿಕ್ತು, ಹಾಗೆ ಕ್ಯಾಪ್ಚರ್ ಮಾಡ್ಕೋತಿದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಗೇಮ್ಸು ಆ ಥರ ಎಲ್ಲ ವಂಡರ್ಲಾದಲ್ಲಿ ಇರುತ್ತಲ್ಲ ಆ ಥರ ಎಲ್ಲ ಗೇಮ್ಸು ಕೂಡ ಇದೆ. ಹಾಗೆ ಮುಂದೆ ಬಂದರೆ ನಮಗಿಲ್ಲಿ ದೊಡ್ಡ ಸೇತುವೆ ಕಾಣುತ್ತೆ. ನಾವೇನು ಫಾಲ್ಸ್ ನೋಡಿದ್ವಲ್ಲ ಆ ನೀರು ಹರ್ಕೊಂಡು ಹೋಗೋ ಜಾಗ ಇದು. ಸೊ ಹಾಗೆ ಒಂದು ಕ್ಯಾಪ್ಚರ್ ಕೂಡ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗಲ್ಲಂತೂ ನಾವು ಫುಲ್ಲು ಕಣ್ಣಿಗೆ ಹಿತವಾಗಿರುವಂಥ ಬ್ಯೂಟಿಫುಲ್ ಆಗಿರುವಂಥ ನೇಚರು ಎಲ್ಲ ನೋಡಿದ್ದೀವಿ. ನಿಮಗೂ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ನೆಕ್ಸ್ಟ್ ಟೈಮ್ ಯಾರಾದರೂ ಕೇರಳಕ್ಕೆ ಬಂದರೆ ಈ ಜಾಗನ ಖಂಡಿತ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ.
ಅಲ್ಲಿ ತನಕ ಟೇಕ್ ಕೇರ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಒಂದಿಗೆ ಬರ್ತೀವಿ. ಬಾಯ್.